ನಮಸ್ಕಾರ ಸ್ನೇಹಿತರೆ, ವಿಮಾನವು ಮೋಡದ ಒಳಗೆ ಹೋಗುವಾಗ ಸಿಡಿಲು ಮಿಂಚು ಬಂದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಾ? ಸಿಡಿಲು ಮಿಂಚಿನ ಮಧ್ಯೆ ಪ್ಲೇನ್ ಉಳಿಯಬಹುದಾ? ಮಿಂಚು ಸೂರ್ಯನ ಕಿರಣಗಳಿಗಿಂತ 6 ಪಾಲು ಬಿಸಿಯಾಗಿರುತ್ತೆ. ಅಂದ್ರೆ ಮಿಂಚಿನ ಪ್ರಭಾವ ತುಂಬಾ ಭಯಾನಕವಾಗಿರುತ್ತೆ. ಆಕಾಶದಲ್ಲಿ ಸಿಡಿಲಿನ ಶಬ್ದವಂತೂ ಹೇಳುವುದೇ ಬೇಡ, ಅಷ್ಟು ಜೋರಾಗಿರುತ್ತೆ. ಅದೇ ಸಿಡಿಲು ಮಿಂಚು ಬಡಿದ ಸ್ಥಳದ ಗಾಳಿಯು ತುಂಬಾ ಬಿಸಿಯಾಗಿರುತ್ತೆ ಮತ್ತು ದೊಡ್ಡ ಸ್ಫೋಟವಾದಂತೆ ಶಬ್ದವಾಗುತ್ತೆ. ಈಗ ವಿಷಯ ಏನಂದ್ರೆ, ಸಿಡಿಲು ಮಿಂಚು ಪ್ಲೇನ್ಗೆ ಬಡಿದರೆ ಪ್ಲೇನ್ ಸುಟ್ಟು ಹೋಗುತ್ತಾ? ಇಲ್ಲವಾದರೆ ಬೂದಿಯಾಗಬಹುದಾ? ಇಲ್ಲ ಕೆಟ್ಟು ಹೋಗಬಹುದಾ? ನಿಜವಾಗಿ ಹೇಳುವುದಾದರೆ ಸಿಡಿಲು ಮಿಂಚು ಪ್ಲೇನ್ಗೆ ಬಡಿದರೆ ಪ್ಲೇನ್ನಲ್ಲಿ ಯಾವ ಹಾನಿಯೂ ಆಗುವುದಿಲ್ಲ. ಈಗ ಪ್ಲೇನ್ನ ಬಗ್ಗೆ ಮಾತಾಡೋಣ. ಪ್ಲೇನ್ನಲ್ಲಿರುವ ಸೆಕ್ಯೂರಿಟಿ ಸಿಸ್ಟಮ್ ಪೈಲಟ್ ರವರಿಗೆ ಸಿಡಿಲು ಮಿಂಚು ಬರುವ ಜಾಗಕ್ಕೆ ಹೋಗದಂತೆ ಬೇರೆ ದಾರಿ ತೋರಿಸುತ್ತೆ. ಒಂದು ವೇಳೆ ಪ್ಲೇನ್ ಹಾರಾಡುವ ಸಮಯದಲ್ಲಿ ಹವಾಮಾನದಲ್ಲಿ ಬದಲಾವಣೆ ಆದರೆ ಪ್ಲೇನ್ ತನ್ನ ರೂಟನ್ನು ಡೈವರ್ಟ್ ಮಾಡುತ್ತೆ. ಕೆಲವು ಬಾರಿ ಸಿಡಿಲು ಮಿಂಚನ್ನು ತಪ್ಪಿಸಲು ತುಂಬಾ ಕಿಲೋಮೀಟರ್ ತಿರುಗಾಡಬೇಕಾಗುತ್ತೆ. ಪ್ಲೇನ್ಗೆ ಏನಾಗಲ್ಲ ಆದರೂ ಪ್ಯಾಸೆಂಜರ್ ಸೇಫ್ಟಿಗಾಗಿ ಇದನ್ನು ಮಾಡಲಾಗುತ್ತೆ. ಸಿಡಿಲು ಮಿಂಚಿನ ಸಮಯದಲ್ಲಿ ಆ ಮೋಡಗಳು ಸಮೀಪ ಬರುವಾಗ ಪ್ಲೇನ್ ವೈಬ್ರೇಟ್ ಆಗಲು ಶುರುವಾಗುತ್ತೆ. ಇದರಿಂದ ಪ್ಲೇನ್ ಒಳಗಿರುವ ಪ್ರಯಾಣಿಕರಿಗೆ ತೊಂದರೆ ಉಂಟಾಗಬಹುದು. ಹೆವಿ ಟರ್ಬುಲೆನ್ಸ್ ಆಗುವ ಕಾರಣಕ್ಕಾಗಿ ಅಂತಹ ದಾರಿಯನ್ನು ಎಷ್ಟೇ ದೂರ ಹೋಗಬೇಕಾದರೂ ಅವಾಯ್ಡ್ ಮಾಡಲಾಗುತ್ತದೆ. ಪ್ಲೇನ್ನ ಬಾಡಿ ಅಲ್ಯೂಮಿನಿಯಂನಿಂದ ತಯಾರಾಗುತ್ತೆ. ಅದರ ಜೊತೆಗೆ ಇದರಲ್ಲಿ ಕಾಪರ್ ಫಾಯಿಲ್ ಅಂದ್ರೆ ತಾಮ್ರದ ಪದರ ಇರುತ್ತೆ. ಇದೇ ಪ್ಲೇನ್ ಅನ್ನು ಮಿಂಚಿನಿಂದ ಕಾಪಾಡುತ್ತೆ. ಪ್ಲೇನ್ನ ಇಂಟೀರಿಯರ್ ಸಿಸ್ಟಮ್ ಮತ್ತು ಕೇಬಲ್ನಲ್ಲಿ ತಾಮ್ರದ ಜಾಲಿಗಳಿರುತ್ತವೆ. ಇವುಗಳು ಮಿಂಚಿನಿಂದ ರಕ್ಷಿಸುತ್ತವೆ. ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ಸೂರ್ಯನ ಕಿರಣಗಳ ತಾಪಮಾನ 5504 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅದೇ ಮಿಂಚಿನ ತಾಪಮಾನ 29726 ಡಿಗ್ರಿ ಸೆಲ್ಸಿಯಸ್ ಅಂದ್ರೆ 6 ಪಟ್ಟು ಹೆಚ್ಚು. ಇದು ಪ್ಲೇನ್ಗೆ ಬಡಿದರೂ ಪ್ಲೇನ್ ಏನೂ ಆಗುವುದಿಲ್ಲ. ಇದರಿಂದ ನಾವು ಟೆಕ್ನಾಲಜಿ ಎಷ್ಟು ಮುಂದೆ ಹೋಗಿದೆ ಅಂತ ತಿಳಿಯಬಹುದು. ಸ್ನೇಹಿತರೆ, ಇದೇ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.